ಆ ಬಿಲ್ಡಿಂಗ್ ಮೇಲೆ ಬಂದು ಇದು ಬಂದಿರ ಹಲೋ, ನಾನು ಹೇಳ್ತಾ ಇರೋದು ಪಿಲ್ಲರ್ ಕೆಳಗಡೆ ಪಿಲ್ಲರ್ ಹೋಗ್ಬಿಟ್ರೆ ಒಂದು ಬಿಲ್ಡಿಂಗು ಅದು ಜೆಂಟ್ಸ್ದು ವಾಣಿ ಇದಿದೆ, ಏನದು ಪಿ ಜಿ ವಾಣಿ ಪಿ ಜಿ ಇದೆ, ಅದರಲ್ಲಿ 20 ಮನೆಗಳಿತ್ತು, 20 ಅದು ಪಿ ಜಿದು. ಅದು 20 ನೆನೆ 6 ಗಂಟೆಯಲ್ಲಿ ಸುಮಾರು 6 ಗಂಟೆಯಲ್ಲಿ ಕೆಳಗೆ ಗ್ರೌಂಡ್ ಫ್ಲೋರಲ್ಲಿ ಕೆಳಭಾಗದಲ್ಲಿ ಸ್ವಲ್ಪ ಕುಸ್ತಿದೆ ಟೈಲ್ಸು. ಸ್ವಲ್ಪ ಬಿಲ್ಡಿಂಗ್ ಸ್ವಲ್ಪ ಕ್ರಾಸ್ ಆಗಿತ್ತು. ನಿನ್ನೆ ರಾತ್ರಿಯಲ್ಲಿ ಇಲ್ಲಿದ್ದು ಡ್ಯೂಟಿ ಮಾಡಿದ್ದೀವಿ. ಯಾರಿಗೇನು ತೊಂದರೆ ಇಲ್ಲ, ಎಲ್ಲರೂ ಕೆಳಗಡೆ ಸೇಫಾಗಿ ಬಂದಿದ್ದಾರೆ. ಎಲ್ಲರೂ ಸ್ಟೂಡೆಂಟ್ಸು ಯಾರಿಗೇನು ಅನಾಹುತ ಏನಾಗಿಲ್ಲ. ಬಿಲ್ಡಿಂಗು ವಾಲ್ ಇದೆ. ಮತ್ತು ರಾತ್ರಿಯಲ್ಲಿ ಮಾಡಿದ್ದೀವಿ, ಬೆಳಗ್ಗೆ ಇಟಾಚಿ ಇದೆಲ್ಲ ಬಂದು ಅದನ್ನು ಡೆಮಾಲಿಷ್ ಮಾಡ್ತಾ ಇದ್ದಾರೆ. ಯಾರಿಗೂ ಅನಾಹುತ ಏನಾಗಿಲ್ಲ. ಮತ್ತು ಅಕ್ಕಪಕ್ಕ ಬಿಲ್ಡಿಂಗ್ಗಳಿಗೆಲ್ಲ ತೆರವುಗೊಳಿಸಿ ಏನು ಕಾರ್ಯಾಚರಣೆಗೆ ತೊಂದರೆ ಇಲ್ಲದಂಗೆ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಸರ್, ಈಗ ಮ್ಯಾನ್ಹ್ಯಾಂಡ್ಲಲ್ಲಿ ನೀವು ಬಿಲ್ಡಿಂಗ್ ಕೊಲೆಕ್ಟ್ ಮಾಡ್ತಾ ಇದ್ದೀರಾ? ಹೌದು. ಎಷ್ಟು ಸಾಕುತ್ತೆ ಸರ್? 3-4 ದಿವಸ ಆಗ್ಬೋದು. 3 ದಿವಸ 4 ದಿವಸ ಆಗ್ಬೋದು. ಮ್ಯಾನ್ಹ್ಯಾಂಡ್ಲಲ್ಲಿ ಯಾಕೆ ಸರ್ ಮಾಡ್ತಾರೆ? ಮ್ಯಾನ್ಹ್ಯಾಂಡ್ಲಿಂದ ಅಕ್ಕಪಕ್ಕ ಬಿಲ್ಡಿಂಗ್ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಮಾಡ್ತಾ ಇದ್ದೀವಿ. ಬಿಲ್ಡಿಂಗ್ ಕುಸಿಯೋದಕ್ಕೆ ತಲಪಾಯಿ ಕುಸಿಯೋದಕ್ಕೆ ಕಾರಣ ಏನು ಸರ್? ಬೇಸ್ಮೆಂಟ್ ಸರಿ ಆಗದೇ ಇರ್ಬೋದು. ಹೊಸ ಬಿಲ್ಡಿಂಗ್ ಸರ್ ಇದು? ಹೊಸ ಬಿಲ್ಡಿಂಗ್ ಇನ್ನು ಒಂದು ಎರಡು ವರ್ಷ ಆಗಿತ್ತು. ಹಂತಂತವಾಗಿ ಕಟ್ಟಿದ್ದಾರೆ. ಮತ್ತು ಅಕ್ಕಪಕ್ಕ ಎಲ್ಲ ತೆರವುಗೊಳಿಸಿದ್ದೀವಿ. ಓವರ್ ಇದನ್ನಾಗಿದೆಯಾ ಅದು? ಆ್ಯಕ್ಚುಲಿ ಅದು 20-30 ಸೈಟ್ ಇದು. ಅರ್ಧ ಸೈಟಲ್ಲಿ ಕಟ್ಟಿದ್ದಾರೆ. ಅದರ ಫಸ್ಟ್ ಫ್ಲೋರ್ ಒಂದು ಸೆಕೆಂಡ್ ಫ್ಲೋರ್ ಮಾತ್ರ ಕಟ್ಟಬೇಕಾಯ್ತು. ಜಿ ಫೈವ್ ಇದೆ. ಅದರಿಂದ ಸ್ವಲ್ಪ ಓವರ್ ಒಳಗೆ ಇದಾಗಿದೆ. ಪ್ಲ್ಯಾನ್ ಇದೆ ಸರ್ ಅದಕ್ಕೆ? ಕೊಡ್ತೀವಿ. ಅದು 3-5 ಫ್ಲೋರ್ ಕಟ್ಟೋದಕ್ಕೆ ಪ್ಲ್ಯಾನ್ ಇದೆಯಾ? ನಾನು BBMP ಕೊಟ್ಟಿರ್ಬೋದು. ಅದು ತನಿಖೆ ನಡೀತಾ ಇದೆ. ಬಟ್ ಆಗ್ತದೆ 30-40 ಎರಡು ತಪ್ಪರ G2 G3 ಕಟ್ಟಬಹುದು ಅಷ್ಟೇ. ಓವರ್ ಮಾಡಿದ್ದಾರೆ.